ಈಗ ಗೀತಾ ಭಾರತಿ ಭಟ್ ಅವರೊಂದಿಗೆ ನಮ್ಮ ಕನ್ನಡ ಮೋಜು 360ಯಲ್ಲಿ ಫನ್ ಆ್ಯಂಡ್ ಮಸ್ತಿ ಸುತ್ತು. ಸೊ ದಿಸ್ ಇಸ್ ಅಗೇನ್ ನಿಮ್ಮ ಇದೇನೆ, ನೀವು ಹಾಡುಗಳನ್ನ ಹಾಡುವಂಥ ಸಮಯ ಈಗ. ನಾವು ಬರೆದಿದ್ದೀವಿ ಸಿನಿಮಾ ಹೆಸರುಗಳನ್ನ, ನೀವು ಓಪನ್ ಮಾಡಿ ನೋಡ್ತೀರಾ, ಚಿಟ್ ಓಪನ್ ಮಾಡಿ ನೋಡಿ, ಸಿನಿಮಾದ ಯಾವ ಸಿನಿಮಾ ಹೆಸರಿದೆ ನೋಡಿ, ನಿಮಗಿಷ್ಟ ಆಗಿರೋ ಆ ಸಿನಿಮಾದ ಹಾಡನ್ನು ಹಾಡ್ತೀರಾ. ಓಕೆ, ಗೊತ್ತಿಲ್ಲ ಅಂದರೆ ನಾವು ಕ್ಲೂ ಕೊಡ್ತೀವಿ. ಬಟ್ ಕ್ಲೂ ಕೊಡ್ತಾ ಹೋಗ್ತೀನಿ. ಓಕೆ, ಡನ್. Yes. Which is this lucky chit? ಮುಂಗಾರು ಮಳೆ. ಮುಂಗಾರು ಮಳೆ ಎಲ್ಲ ಸಾಂಗ್ಸು ನಂಗೆ ಭಾಳ ಇಷ್ಟ. ಇದರಲ್ಲಿ ನನಗೆ ನಾನು ತುಂಬ ಹಾಡ್ತಿದ್ದಿದ್ದು ಹಾಡು ಯಾವುದು ಗೊತ್ತಾ? ಯಾವುದು? ಇವನು ಗೆಳೆಯನಲ್ಲ, ಗೆಳತಿ ನಾನು ಮೊದಲೇ ಅಲ್ಲ, ಇವನು ಅಲ್ಲ. ಆಮೇಲೆ ಇನ್ನೊಂದೇನೋ ಬರುತ್ತೆ, ತುಂಬ ಸನಿಹ ಬಂದಿಹನಲ್ಲ, ನೋವಿನಲ್ಲೂ ನಗುತ್ತಿಹನಲ್ಲ, ಯಾಕೆ ಈ ಥರ ಜಾಣ ಮನವೇ ಕೇಳು, ಓಡಬೇಡ ಇವನ ಕಡೆಗೆ, ಯಾಕೆ ನಿನಗೆ ಸಲ್ಲದ ಸಲಿಗೆ ಇರಲಿ ಅಂತರ. ಈ ಹಾಡು ತುಂಬ ಇಷ್ಟ. ಆಸಮ್. ನೋಡಿ, ನೀವು ಅನಂತ್ ನಾಗ್ ಸರ್ ಇಷ್ಟ ಅಂತ ಅಂದ್ರಿ. ಇದರಲ್ಲಿ ಎಸ್ಪೆಷಲಿ ಅದು ಏನು ಅವರು ಕೋಪ ಮಾಡ್ಕೊಳ್ಳೋದು, ಮಳೆ ಬರ್ತಾ ಇದೆ ನೀನೇನಕ್ಕೆ ಛತ್ರಿ ಹಿಡ್ಕೊಂಡು ನೀರು ಹಾಕ್ತಿದ್ಯಾ ಅಂತ ಹೇಳೋದು, ಇದೆಲ್ಲ ಫುಲ್ ಮಜಾ ಇದೆ. ಸಕ್ಕತ್ ಇಷ್ಟ ನಂಗೆ ಅವ್ರ ಪಾತ್ರ ಇದರಲ್ಲಿ. ಎಸ್. ಸೊ ಗೀತಾ. ಎಸ್. ಇದರಲ್ಲಿ ಆಫ್ಕೋರ್ಸ್ ನನಗೆ ಗೀತಾ ಸಿನಿಮಾದು ಎವ್ರಿ ಸಿಂಗಲ್ ಸಾಂಗ್, ಐ ಥಿಂಕ್ ಈ ಸಿನಿಮಾ ಮ್ಯೂಸಿಕಲ್ ಹಿಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಪ್ರತಿಯೊಂದು ಹಾಡು, ಇಲ್ಲಿ ನಮ್ಮ ಕನ್ನಡಿಗರಿಗೆ ಯಾರಿಗೂ ಈ ಗೀತಾ ಸಿನಿಮಾ ಹಾಡುಗಳು ಬರಲ್ಲ ಅನ್ನೋ ಥರ ಕನ್ನಡಿಗರಿಗೆ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಸಿನಿಮಾ, ಅಂಥ ಹಾಡುಗಳು, ಐ ಥಿಂಕ್ ಲೆಜೆಂಡ್ರಿ ಹಾಡುಗಳು. ಪ್ರತಿಯೊಂದು ಹಾಡು ತುಂಬ ಇಷ್ಟ. ನನ್ನ ಜೀವ ನೀನು ನಂಗೆ ತುಂಬ ಇಮೋಷ್ನಲ್ ಮಾಡೋವಂಥ ಹಾಡು. ಬಟ್ ಐ ಥಿಂಕ್ ಗೀತಾ ಸಿನಿಮಾದು ಗೀತಾ ಸಂಗೀತ ಹೇಗೆ ಹೀಗೆ ದೂರವಾದೆ, ಎಲ್ಲಿ ಹೋದೆ, ನಯನವ ಸೆಳೆದ ಗೀತಾ ನಂಗೆ ಸಖತ್ ಇಷ್ಟ. ಆ ಇಳಯರಾಜ ಸರ್ದು ಕಾಂಪೋಸಿಷನ್ ಮಾತ್ರ ಎಸ್, ಟು ಗುಡ್. ಐ ಆಮ್ ಗೋಯಿಂಗ್ ಬ್ಯಾಕ್ ಟು ಲಿಸನ್ ಟು ದೀಸ್ ಸಾಂಗ್ಸ್ ಟುಡೇ. ನಾನು ಇವಾಗ ಕಾನ್ಫಿಡೆಂಟ್ ಆಗಿ ಚೀತಿ ಎತ್ಸ್ತಾ ಇದ್ದೀನಿ. ಪ್ರೀತ್ಸೆ ಇದರಲ್ಲಿ ಆ್ಯಕ್ಚುಲಿ ಇದರಲ್ಲಿ ಈ ಯಾರಿಟ್ಟರಿ ಚುಕ್ಕಿ ಇದೆ ಸಿನಿಮಾ ಹಾಡಲ್ವಾ, ತುಂಬ ಚೆನ್ನಾಗಿರೋ ಹಾಡು. ಆಮೇಲೆ ಹೋಲಿ ಹೋಲಿ ಅದು ಇದೆ ಸಿನಿಮಾ ಹಾಡು. ನಂಗೆ ಆ್ಯಕ್ಚುಲಿ 3 ಸಾಂಗು ಗೊತ್ತು ಈ ಸಿನಿಮಾದು. ಒಂದು ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಅದು ಹಾಡು ಗೊತ್ತು ಅಷ್ಟೇ ನಂಗೆ. ಬಟ್ ಈ ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿರೋ ಹಾಡು ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಚುಕ್ಕಿ ಚುಕ್ಕಿ. ಈ ಸಾಂಗ್ ಇಷ್ಟ. ಸೂಪರ್. ಓಕೆ, ಎಲ್ಲ ಚೀಟಿ ಎತ್ಬೋದು ಅನ್ಸುತ್ತೆ ನನಗೆ. ಹೊಸ ಬೆಳಕು ಇದು ತುಂಬ ಸಕ್ಕದಾಗಿರೋ ಮೂವಿ ಇದು, ಅಣ್ಣವ್ರದ್ದು. ಈ ಸಿನಿಮಾನ ನಾನು ತುಂಬ ಸತಿ ನೋಡಿದ್ದೀನಿ. ಇದರಲ್ಲಿ ನನಗೆ ಮಜಾ ಮಾಡ್ಕೊಂಡು ಹಾಡ್ತಾ ಇದ್ದಿದ್ದು ಸಾಂಗ್ ಯಾವ್ದು ಗೊತ್ತಾ? ಇವ್ರ ಸಾಂಗ್ ಇದೆ, ಹೊಸ ಬೆಳಕು ಮೂಡುತ್ತಿದೆ. ಆ ಸಾಂಗಲ್ಲಿ ಹಿಂದ್ಗಡೆಯಿಂದ ಬ್ಯಾಕ್ಗ್ರೌಂಡ್ ಸಿಂಗರ್ಸ್ ಡುಮ್ ಡುಮ್ ಡುಡುಮ್ ಡುಮ್ ಡುಮ್ ಡುಡುಮ್ ಡುಮ್ ಡುಮ್ ಡುಡುಮ್ ಹಾಡ್ತಿರ್ತಾರೆ. ಸೊ ಪ್ರತಿ ಸತಿ ಹಾಡು ಬರಬೇಕಾದ್ರೆ ನಾನು ಚಿಕ್ಕವಳಿದ್ದಾಗಿದ್ದು ಕುತ್ಕೊಂಡು ನಾನು ಡುಮ್ ಡುಮ್ ಡುಡುಮ್ ಡುಮ್ ಡುಮ್ ಡುಡುಮ್ ಹಾಡ್ತಿದ್ದೆ. ನಂಗೆ ಈ ಹಾಡೇ ಇಷ್ಟ ಈ ಸಿನಿಮಾದಲ್ಲಿ. ಮುಂದೆ ಹಾಡ್ಬೋದು ಮುಂದಿನ ಸಾಲುಗಳು. ಆ್ಯಕ್ಚುಲಿ ಇದು ಪೂಜಿಸಲೆಂದೇ ಹೂಗಳ ತಂದೆ ಕೂಡ ಇದೇ ಸಿನಿಮಾ ಹಾಡು. ತುಂಬ ಇಷ್ಟ ಇರೋದು ಈ ಹಾಡು. ದಿಸ್ ಇಸ್ ಜಸ್ಟ್ ಅ ಮೆಮರಿ. ಸೊ ಇಷ್ಟ ಇರೋ ಹಾಡಿದ್ದು ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ
ಕನಸುಗಳ ತಂದೆ ದರ್ಶನ ಕೋರಿ ನಾನಿಂದೆ ತೆರೆಯೋ ಬಾಗಿಲನು ರಾಮ ತೆರೆಯೋ ಬಾಗಿಲನು. ಈ ಹಾಡಿಷ್ಟ. ಯಾವುದಾದ್ರು ಓ ಮೈ ಗಾಡ್, ಇದು ಅಷ್ಟೇ. ದಿಸ್ ಇಸ್ ಅ ಮ್ಯೂಸಿಕಲ್ ಸೂಪರ್ ಹಿಟ್. ಆ್ಯಂಡ್ ಇದರಲ್ಲಿ ಈ ಸಿನಿಮಾದು ಹಾಡು ನಗುವ ನಯನ ಯಾರಿಗೆ ಇಷ್ಟ ಇಲ್ಲ ಹೇಳಿ. ಐ ಥಿಂಕ್ ನಂದು ತುಂಬ ಫೇವ್ರೆಟ್ ಹಾಡು ಅದೇ ಈ ಸಿನಿಮಾದು. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ ಹೊಸ ಭಾಷೆ ಇದು ರಸಕಾವ್ಯವಿದು ಇದ ಹಾಡಲು ಕವಿ ಬೇಕೇ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ. ಓ ಐ ಲವ್ ದಿಸ್ ಮೂವಿ. ಇದು ಅಷ್ಟೇ ಸಖತ್ ಹಾಡುಗಳಿರೋವಂಥ ಹಾಡು. ಆ್ಯಂಡ್ ಈ ಸಿನಿಮಾದಲ್ಲಿ ತುಂಬ ಇಷ್ಟ ಆಗಿರೋ ಹಾಡು ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ ಪ್ರೀತಿ ಹೆಸರಲಿ ಈ ಹೃದಯ ಗೆಲ್ಲಬೇಡ. ಈ ಸಾಂಗು ಸಕ್ಕದಿಷ್ಟ ನಂಗೆ. ಈ ಸಿನಿಮಾನು ನಂಗೆ ಆ್ಯಕ್ಚುಲಿ ಇದ್ರ ಕ್ಲೈಮ್ಯಾಕ್ಸ್ ಇಷ್ಟ ಇಲ್ಲ. ಅವ್ರು ಸುದೀಪ್ ಸರ್ ಮಾತ್ರ ನೋಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಬಟ್ ಇದರಲ್ಲಿ ಇನ್ನೊಂದು ಹುಡುಗಿರೋ ಹುಡುಗಿರೋ ಹುಚ್ಚು ಹಿಡಿಸೋ ಹುಡುಗಿರೋ ಈ ಸಾಂಗು ಚೆನ್ನಾಗಿದೆ ಇದರಲ್ಲಿ. ನೀವು ನಿಜವಾಗ್ಲೂ ಎಲ್ಲ ಚೀಟಿ ಎತ್ತಿಸ್ತಿದ್ದೀರಾ? ಅಪ್ಪು, ಇದು ತುಂಬ ಕ್ಯೂಟ್, ಸಕ್ಕತ್ ಇಷ್ಟ ಆಗಿರೋ ಸಿನಿಮಾ. ಇದರಲ್ಲಿ ದೇರ್ ಇಸ್ ಒನ್ ಸಾಂಗ್, ಎಲ್ಲಿಂದ ಆರಂಭವೋ ಎಲ್ಲಿಂದ ಆನಂದವೋ ಅನುರಾಗವೋ ಅನುಬಂಧವೋ ಈ ಪ್ರೀತಿಗೆ ಸೋತೆನಾ ಐ ಲವ್ ಯು ಐ ಲವ್ ಯು. ಈ ಸಾಂಗ್ ಇಷ್ಟ. ಆಮೇಲೆ ಆ್ಯಕ್ಚುಲಿ ಎಲ್ಲ ಸಾಂಗ್ಸ್ ಇದರಲ್ಲೂ ಇಷ್ಟ ನನಗೆ. ಹೇಳಿ ನೆಕ್ಸ್ಟ್ ಇನ್ನೊಂದು ಯಾವ ಹಾಡು ಇಷ್ಟ? ಇನ್ನೊಂದು ಸಾಂಗು ಇದರಲ್ಲಿ ಇಲ್ಲ ಬೇಡ, ಅದ ನಂಗೆ ಹಾಡಕ್ಕೆ ಚೆನ್ನಾಗಿರಲ್ಲ ಅದು. ಓ ಆಪ್ತ ಮಿತ್ರ. ಈ ಸಿನಿಮಾದಲ್ಲಿ ದೇರ್ ಇಸ್ ಒನ್ ವೆರಿ ಬ್ಯೂಟಿಫುಲ್ ಸಾಂಗ್, ಕಣಕಣದೆ ಶಾರದೆ ಅಂತ. ನನಗೆ ತುಂಬ ಇಷ್ಟ ಈ ಹಾಡು. ಯಾವಾಗಲೂ ನೆನಪಿಸ್ಕೋತಾ ಇರ್ತೀನಿ ಹಾಡನ್ನ. ಇನ್ಫ್ಯಾಕ್ಟ್ ವೆರಿ ರೀಸೆಂಟ್ಲಿ ಐ ಥಿಂಕ್ 1 week ಬ್ಯಾಕ್ ಎಲ್ಲೋ ಯಾರೋ ಈ ಗ್ರೂಪಲ್ಲಿ ಹಾಡನ್ನ ಕೇಳ್ತಿದ್ದಾಗ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಈ ಹಾಡನ್ನ ಕೇಳ್ತಾ ಇದ್ದೆ. ಐ ಥಿಂಕ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ಈ ಸಿನಿಮಾದು ಈ ಹಾಡು. ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ ವನವನದಲ್ಲೂ ಕುಹು ಕುಹು ಏನದು ಗಾನ. ವನವನದಲ್ಲೂ ಕುಹು ಕುಹು ಗಾನ ಝರಿ ಝರಿಯಲ್ಲೂ ಝುಳು ಝುಳು ಧ್ಯಾನ ವಿಧ ವಿಧದ ನಾದಾವಳು ನುಡಿಸುತ್ತಿಹಳು ಕಣ ಕಣದೆ ಶಾರದೆ ಕಲೆತಿಹಳು ಕಾಣದೆ. ಈ ಸಾಂಗು ಅಷ್ಟೇ ನೈಸ್. ಥ್ಯಾಂಕ್ ಯು ನೆನಪಿಸಿದ್ದಕ್ಕೆ ಈ ಸಾಂಗ್ನ ಮತ್ತೆ. ಓ ಇದು ಕೂಡ ನನ್ನ ಐ ಥಿಂಕ್ ಮ್ಯೂಸಿಕಲಿ ಫೇವ್ರೆಟ್ ಸಿನಿಮಾ ಇದು, ಅಮೃತಧಾರೆ. ವಾಟ್ ಅ ಮೂವಿ. ಆ್ಯಂಡ್ ನನ್ನ ಫೇವ್ರೆಟ್ ರಮ್ಯಾ ಅವ್ರದ್ದು ಕೂಡ ಸಿನಿಮಾ ಇದು. ಸೊ ಇದರಲ್ಲಿ ಆಫ್ಕೋರ್ಸ್ ದ ಟೈಟಲ್ ಟ್ರ್ಯಾಕ್ ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತೀನಿ ಅಮೃತಧಾರೆ ನನ್ನ ಬಾಳ ಸಂಗಾತಿ ನೀ ಇಲ್ಲವಾದರೆ ನಾ ಹೇಗೆ
ಓಕೆ, ಲಾಸ್ಟ್ ಒನ್. ಎಸ್, ಲಾಸ್ಟ್ ಒನ್ ಯಾವ್ದು ಬರುತ್ತೆ ನೋಡೋಣ. ಮೊಗ್ಗಿನ ಮನಸ್ಸು. ನಾನು ಈ ಸಿನಿಮಾ ಬಗ್ಗೆ ಮಾತಾಡಿದೆ ಆ್ಯಕ್ಚುಲಿ. ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲ ಹಾಡುಗಳು ಇಷ್ಟ. ಬಟ್ ಇದರಲ್ಲಿ ಸ್ಪೆಸಿಫಿಕ್ ಆಗಿ ತುಂಬ ಕಾಡುವಂಥದ್ದೊಂದು ಮೆಲಡಿ ಇದೆ. ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಆಡಿ ನೀನೇನೇ ಜೀವ ಎಂದು ನೂರಾರು ಆಣೆ ಮಾಡಿ ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ. ಈ ಸಾಂಗು ಐ ಲವ್ ಯು ಎಲ್ಲ ಕಣ್ಮುಂದ್ಗಡೆ ಚಕ್ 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 ಅಂತ ಪಾಸ್ ಆಗ್ತಾ ಇದೆ. ಈ ಸಾಂಗು ಚೆನ್ನಾಗಿದೆ ಅದರಲ್ಲಿ. ಮೊಕ್ಕಿನ ಮನಸ್ಸಲಿಯೋ ಮೊದಲನೇ ಪ್ರೀತಿಯ ಕನಸು. ಇನ್ನೊಂದು ಬ್ಯೂಟಿಫುಲ್ ಸಾಂಗ್. ಮಳೆ ಬರುವ ಹಾಗಿದೆ ಮನವೀಗ ಹಾಡಿದೆ. ಇದು ಅಷ್ಟೇ. ಸಚ್ ಬ್ಯೂಟಿಫುಲ್ ಸಾಂಗ್ಸ್. ಐ ಆಮ್ ಗೋಯಿಂಗ್ ಬ್ಯಾಕ್ ಆ್ಯಂಡ್ ಲಿಸ್ನಿಂಗ್ ಟು ದಿಸ್ ಆಲ್ಬಮ್. ನೀವು ಇವತ್ತು ಎತ್ಸಿರೋ ಪ್ರತಿ ಚೀಟಿ ಹಾಡುಗಳನ್ನು ನಾನು ಇವತ್ತು ವಾಪಸ್ ಹೋಗಿ ಕೇಳ್ತೀನಪ್ಪ. ನೀವು ಆಲ್ಮೋಸ್ಟ್ ಹಾಡ್ತಾನೆ ಇರ್ತೀರ ಅನ್ಸುತ್ತೆ, ಪ್ರಾಬಬ್ಲಿ ಫಾರ್ 2 days. ಎಲ್ಲ ಆಕ್ಚುಲಿ ಮ್ಯೂಸಿಕಲ್ ನನ್ನ ಫೇವ್ರೆಟ್ಸ್, ಆಲ್ಮೋಸ್ಟ್ ಆಲ್ ನನ್ನ ಫೇವ್ರೆಟ್ಸೇ ಇದೆ ಇದರಲ್ಲಿ. ಥ್ಯಾಂಕ್ ಯು. ಹೇಗನ್ಸ್ತು ಫನ್ ಅಂಡ್ ಮಸ್ತಿ? ಸಖತ್ ಖುಷಿ ಆಯಿತು. ನನಗೆ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಗೊತ್ತಿಲ್ಲದೆ ಇದ್ದರೆ ನಂಗೆ ಬರದೇ ಇದ್ದರೆ ಯಾವುದೋ ಗೊತ್ತಿಲ್ಲದೆ ಇರೋದು ಬಂದುಬಿಟ್ರೆ ಅನ್ನೋ ಥರ ಎಲ್ಲ ಟೆನ್ಷನ್ ಇತ್ತು. ಬಟ್ ಚೀಟಿ ಎತ್ತಿದ್ದಂಗೆ ನಂಗೆ ಇನ್ನೂ ಸಕ್ಕದಾಗಿದೆ, ಇನ್ನೊಂದು ಕೊಡು ಅಂದಂಗೆ. ಇಟ್ ವಾಸ್ ವೆರಿ ನೈಸ್. ತುಂಬ ಖುಷಿ ಆಯಿತು. ಆ್ಯಂಡ್ ಥ್ಯಾಂಕ್ ಯು ಒಳ್ಳೊಳ್ಳೆ ಹಾಡುಗಳನ್ನು ಮತ್ತೆ ನೆನಪಿಸಿದ್ದಕ್ಕೆ ನನಗೆ. ಆ್ಯಂಡ್ ನಿಮಗೂ ಕೂಡ ಥ್ಯಾಂಕ್ ಯು. ಬ್ಯೂಟಿಫುಲ್ ಆಗಿ ಎಲ್ಲ ಹಾಡುಗಳನ್ನ ಸಖತ್ತಾಗಿ ಹಾಡಿದ್ರಿ ನಮಗೋಸ್ಕರ. ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ನಿಮ್ಮ ಥರನೇ ಸ್ವೀಟ್ ಆಗಿರೋ ಸ್ವೀಟ್ ಬಾಕ್ಸ್. ಥ್ಯಾಂಕ್ ಯು.